ಜಯತ್ತು ಜಯ ವಿಠಲ ನಿನ್ನ ನಾಮವೋ ಶಾಂತಿಧಾಮವೋ ಸೌಖ್ಯದ ರಾಮ ಜಯತ್ತು ಜಯ ವಿಠಲ ಪಾವನಾಂಗ ಪಂಡರಿನಾಥ ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವನೇತ ಪಾದ ಸೇವಾ ಪುಣ್ಯವನೇತ ಎಲ್ಲವೂ ನೀನಯ್ಯ ಅನ್ಯವೂ ಇಲ್ಲಯ್ಯ ಎಲ್ಲವೂ ನೀನಯ್ಯ ಅನ್ಯವೂ ಇಲ್ಲಯ್ಯ ಸುಖವೆಂಬ ಮಾತಿಗಯ್ಯ ಪಾಂಡುರಂಗ ಪಾಂಡುರಂಗಯ್ಯ ಜಯತು ಜಯ ವಿಠಲ ನಿನ್ನ ನಾಮವೋ ಶಾಂತಿಧಾಮವೋ ಸೌಖ್ಯದ ರಾಮ ಜಯತು ಜಯ ವಿಠಲ ಕನಸು ಮನಸ್ಸಿನ ಜೀವವು ಕನಸು ಮನಸ್ಸಿನ ಜೀವವು ನೀನೆ ಅಂತರಾತ್ಮನ ಭಾವವು ನೀನೆ ಅಂತರಾತ್ಮನ ಭಾವವು ನೀನೆ ಕರುಣಿಸಿ ಬಾರಯ್ಯ ದರ್ಶನ ತೋರಯ್ಯ ಕರುಣಿಸಿ ಬಾರಯ್ಯ ದರ್ಶನ ತೋರಯ್ಯ ನೀಯನ್ನ ಭಾಗ್ಯವಯ್ಯ ಪಾಂಡುರಂಗ ಪಾಂಡುರಂಗಯ್ಯ ಜಯತು ಜಯ ವಿಠಲ ನಿನ್ನ ನಾಮವೋ ಶಾಂತಿಧಾಮವೋ ಸೌಖ್ಯದ ರಾಮ ಜಯತು ಜಯ ವಿಠಲ ಮಹಾದೇವ ಶಂಭೋ ಮಹಾದೇವ. ಈಗ ಶ್ರೀಮನ್ನಾರಾಯಣ ಶಂಕರನನ್ನು ಶರವಣ ತೀರದಲ್ಲಿ ನಡೆಯುತ್ತಿರುವ ಶಸ್ತ್ರಪೂಜೆಗೆ ಕರೆದುಕೊಂಡು ಹೋಗುವ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಭೃಗುಋಷಿಯನ್ನು ಸಂಧಿಸಿ ಅವನ ಕಾಲಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರಣದತ್ತ ಹೋಗುತ್ತಿರುವರು. ಹತ್ತ ಕಡೆ ದೇವತೆಗಳು ಬ್ರಹ್ಮದೇವನೊಡನೆ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಿರುವ ಸಂಭ್ರಮದಿ ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಟ್ಟು ಅಗ್ರಪೂಜೆ ದೇವನ್ನಾಗಿ ಮಾಡಲು ನೆರೆದಿರುವರು. ಅದು ಅಲ್ಲದೆ ಅಲ್ಲಿಗೆ ಆ ದಕ್ಷ ಬ್ರಹ್ಮನು ಬರುವ ಅಧಿಕಾರ ಉಂಟು. ಹೀಗಿರುವಾಗ ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೊಟ್ಟರೆ ಆ ದಕ್ಷ ಬ್ರಹ್ಮನಿಗೆ ಅಸಮಾಧಾನವಾದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ಮುಂದಾಗುವ ವಿಚಿತ್ರವನ್ನು ನೋಡುವೆನು. ಶಿವ ಓಂ ಶಿವ ಓಂ. ಓಹೋ, ಶಿವಭಕ್ತ ಶಿಖಮಣಿಯಾದ ದದೀಚಿ ದೇವನಿತ್ತಲೇ ಬರುತ್ತಿರುವನು. ದೇವಸರಿಗೆ ನಮಸ್ಕರಿಸುವೆನು. ಶಿವಭಕ್ತ ಶಿಖಾಮಣಿ, ನಿನಗೆ ಮಂಗಳವಾಗಲಿ. ಸುಖವಾಗಿ ಬಾಳು. ಪರಮೇಶ್ವರನ ಭಕ್ತಿ ರಾಜ್ಯದಲ್ಲಿ ನಿಮ್ಮ ಗುರುದೈವ ಬ್ರಹ್ಮಾಂಡವನ್ನು ಒಳಗೊಂಡಿರುವ ಚಿರದ್ರೂಪಿಯಾದ ಆ ಪರಮೇಶ್ವರ ನಾಮಾಮೃತವು ನನ್ನ ಶರೀರ ಮಧ್ಯದಲ್ಲಿರುವಾಗ ಸುಖವಲ್ಲದೆ ಮತ್ತೇನು ಗುರುದೇವ? ದದೀಚಿ ದೇವ, ಪರಮೇಶ್ವರನ ಭಕ್ತರಲ್ಲಿ ಮೊದಲಿಗನು ನೀನಲ್ಲವೇ? ಆ ಶಿವನಿಲ್ಲದ ಸ್ಥಳದಲ್ಲಿ ನೀನಿಲ್ಲ, ನೀನಿಲ್ಲದ ಸ್ಥಳದಲ್ಲಿ ಆ ಶಿವಸ್ವಾಮಿ ಇಲ್ಲ. ಪರಮೇಶ್ವರನ ಆತ್ಮಲಿಂಗ ಸ್ವರೂಪನೇ ನೀನಾಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ? ಅದಿರಲಿ, ನೀವೆಲ್ಲಿಗೆ ಹೋಗುತ್ತಿರುವಿರಿ? ಹುಟ್ಟುದೈವ, ಸೂರ್ಯಾಸ್ತಮಯವಾಗುತ್ತಿದ್ದಂತೆ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ಮರವನ್ನು ಆಶ್ರಯಿಸಿ ಬೆಳಗಾಗುತ್ತದೆ ಚೆದಿರಿ ಹೋಗುವ ಹಾಗೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮಶಾಂತಿಗಾಗಿ ಆ ಪರಮೇಶ್ವರನೆಂಬ ವಿಶಾಲವಾದ ವೃಕ್ಷವನ್ನು ಆಶ್ರಯಿಸಲು ಈಗಾಗಲೇ ಶರವಣ ತೀರದಲ್ಲಿ ಬಂದು ಸೇರುತ್ತಿರುವರು. ಆದ್ದರಿಂದ ಅದನ್ನು ಕಣ್ತುಂಬಿಕೊಳ್ಳಲು ನಾನು ಅಲ್ಲಿಗೆ ಹೋಗುತ್ತಿರುವನು ಗುರುದೇವ. ಶಿವಭಕ್ತನೇ,
ನಿನ್ನಿಂದ ಪರಿಶೋಭಿಸಲ್ಪಡುವ ಆ ಶಿವನ ಛತ್ರಯಾಗವನ್ನು ನೋಡಲು ನಾನು ಕೈಲಾಸ ಮಾರ್ಗವಾಗಿ ಬರುವೆನು. ನೀನಿನ್ನು ನಡೆ. ಆಗಬಹುದು ಗುರುದೇವ. ನಾರದ, ನಿನ್ನ ಲೀಲೆ ಚಕ್ರದ ಹಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸಲ್ಪಡುವ ಸುಗಂಧದಂತೆ ಮೋಹ ರಾಗಾದಿಗಳಿಂದ ಕೂಡಿದ ತನ್ನ ಶರೀರ ಮಧ್ಯದಲ್ಲಿ ಶಿವಭಕ್ತಿ ಮಾರ್ಗವನ್ನು ಜಗತ್ತಿಗೆ ಬೆಳಗುತ್ತಾ ಜಗತ್ತಿನ ಧರ್ಮ ಅಧರ್ಮಗಳನ್ನು ಸರಿಗೊಳಿಸುವ ಬ್ರಹ್ಮಚಾರಿ ನೀನಲ್ಲವೇ? ನಿನ್ನಿಂದ ಪರಿಶೋಭಿಸಲ್ಪಟ್ಟ ಶಿವಸತ್ರ ಜಾಗಕ್ಕೆ ಹೋಗಿ ಆ ಶಿವಪ್ರಸಾದವನ್ನು ಸ್ವೀಕರಿಸೋಣ. ಶಿವ ಶಿವ ಎನ್ನದ ನಾಲಿಗೆ ಏಕೆ ಶಿವನನ್ನು ನೆನೆಯದ ಜನ್ಮವಿದೇಕೆ? ಶಿವ ಶಿವ ಎನ್ನದ ನಾಲಿಗೆ ಏಕೆ ಶಿವನನ್ನು ನೆನೆಯದ ಜನ್ಮವಿದೇಕೆ? ಶಿವ ಶಿವ ಶಂಕರ ಪರಮೇಶ್ವರ ಪೂಜೆಯ ಮಾಡದ ಕರವೇಕೆ? ಮಾಡದ ಕರವೇಕೆ? ಧ್ಯಾನಿಸಿ ನೋಡದ ಜನ್ಮವೇಕೆ? ಧ್ಯಾನಿಸಿ ನೋಡದ ಜನ್ಮವೇಕೆ? ಶಿವ ಶಿವ ಎನ್ನದ ನಾಲಿಗೆ ಏಕೆ ಶಿವನನ್ನು ನೆನೆಯದ ಜನ್ಮವಿದೇಕೆ? ಶಿವ ಶಿವ ಶಂಕರ ಪರಮೇಶ್ವರ ಈಶ್ವರನೆಂದರೆ ಶಾಶ್ವತ ಸುಖವೋ ಶಂಕರನೆಂದರೆ ಸಂತೋಷ ದಿನವೋ? ಈಶ್ವರನೆಂದರೆ ಶಾಶ್ವತ ಸುಖವೋ ಶಂಕರನೆಂದರೆ ಸಂತೋಷ ದಿನವೋ? ಭಕ್ತಿಯಿಂದ ಕೂಗಲು ಶಿವನೆಂದು ಭಕ್ತಿಯಿಂದ ಕೂಗಲು ಶಿವನೆಂದು ಓಡುತ್ತ ಬರುವನು ದೀನಾತ್ಮ ಬಂದು ಓಡುತ್ತ ಬರುವನು ದೀನಾತ್ಮ ಬಂದು ಶಿವ ಶಿವ ಎನ್ನದ ನಾಲಿಗೆ ಏಕೆ ಶಿವನನ್ನು ನೆನೆಯದ ಜನ್ಮವಿದೇಕೆ? ಶಿವ ಶಿವ ಶಂಕರ ಪರಮೇಶ್ವರ ದೇವನಿಗೆ ನಮಸ್ಕರಿಸುವೆನು. ವಿಜಯೀ ಭವ. ದಕ್ಷದೇವ, ಈ ಪ್ರಸಾದವನ್ನು ಸ್ವೀಕರಿಸಬೇಕು. ಚತುರ್ಮುಖ, ಹಿರಿಯರಿಂದ ಹಿರಿಯರಿಗೆ ಮನ್ನಣೆಯೇ. ಕುತ್ಕೊಳ್ಳಿ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ಮರವನ್ನು ಹೊಂದಿತು. ಅದರ ಒಳಗೊಂಡ ಬೀಜಕ್ಕೆ ಕುಂದಿಲ್ಲ. ಜಾಲ ಬ್ರಹ್ಮ, ನಾನು ಬರುವೆನೆಂದು ನಿನಗೆ ತಿಳಿದಿರಲಿಲ್ಲವೇ? ಸದಾ ಮಾಲನೆ ದಾಳಿ ಸಾಪಿ ಸಾದಾ
ಸುಶೀಲ ವಿನೋದ ಸದುಮುದದ ಕೇಳೆ ಸದಮರನೆ ದಕ್ಷಾಪತಿ ಇದರಂತದವನು ಮುದದಿಂದ ಪೇಳೆ ಇದರಂತದವನು ಮುದದಿಂದ ಪೇಳೆ ಇದರಂತದವನು ಮುದದಿಂದ ಪೇಳೆ ಸದಮಲರ ತದಿಸಿ ಸದ ಹೃದಯ ಪೇಳೆ ಸದಮಲರ ತಜಿಸಿ ಸದ ಹೃದಯ ಪೇಳೆ ಸದಮಲನೆ ದಕ್ಷಾಪತಿ ಸದಾ ಸುಶೀಲ ವಿನೋದ ಸದುಮುದದ ಕೇಳೆ ಸದಮಲನೆ ದಕ್ಷಾಪತಿ ಸದಮಲನೆ ದಕ್ಷಾಪತಿ ಸದಮಲನೆ ದಕ್ಷಾಪತಿ ಹೇಳಿದನು ಈ ನಿಮ್ಮ ಮಾತನ್ನು ಈ ದೇವತೆಗಳ ಸಮ್ಮೇಳನದಲ್ಲಿ. ಆದರೂ ಕಾರ್ಯ ಮಿಂಚಿ ಹೋಯಿತು. ಏನು ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆ? ಸಂಶಯವೇನು ದಕ್ಷಿಣ ಉಮ್ಮ? ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಪ್ರಪಂಚದ ಕ್ಷೇಮವನ್ನು ಹಾರೈಸುತ್ತಿರುವುದು. ಏನು ಹೇಳಿದೆ? ಸ್ವತಿಯರ ವಂಚಕ. ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯ ನೆಲೆಸಿರುವ ಶಾಂತ ಮೂರ್ತಿಯ ಮುಂಗಡೆಯಲ್ಲಿ ನಿನ್ನ ದಿಟ್ಟತನವೇ. ಪರಮೇಶ್ವರಿಯೇ, ನೀನೋರ್ವ ನೆರೆದ ಸುರ ಗಂಧರ್ವ ಸಭೆಯಲ್ಲಿ ನೀನೋರ್ವ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯನ್ನು ಮುಚ್ಚು. ಮುಂದುವರೆಬೇಡ ದಕ್ಷ ಬ್ರಹ್ಮ. ಮುಂದುವರೆದರೆ ಮಹೇಶನ ಭಯವಿಲ್ಲ ಪ್ರಭುದೇವ. ನಾನು ಮಯಸ್ಸಿನ ಭಯಕ್ಕಾಗಿ ಹೇಳಲಿಲ್ಲ, ನಿನ್ನ ಹಿತಕ್ಕಾಗಿ ಹೇಳಿದನು. ನನಗೆ ಅದೆಲ್ಲ ಗೊತ್ತು. ಆ ಶಿವ, ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರ ಈ ಗೊಡ್ಡು ಗುರವನನ್ನು ಈ ಬ್ರಹ್ಮನಂತ ಗೊಡ್ಡು ವೈದಿಕರು ಅದಿರಲಿ, ಅವನಲ್ಲಿ ಆ ಪರಶಿವನಲ್ಲಿ. ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಾಲಾಧಾರನು ಬಸಿತಾಂಗ ಭೂಷಿತನಾದ ಆ ಪರಮೇಶ್ವರನು ಅದೆಷ್ಟೋ ದಕ್ಷತೆಯಿಂದ ಕುಳಿತಿರುವನ ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ. ನೆರೆದ ಸುರ ದೇವತೆಗಳ ಸಭೆಯಲ್ಲಿ ಎಲ್ಲ ದೇವರು ಒಬ್ಬೊಬ್ಬರು ಹೋಗಿ ಬಂದು ನನಗೆ ನಮಸ್ಕರಿಸುವಾಗ ಆತನೇಕೆ ನಮಸ್ಕರಿಸದೆ ಸ್ತಬ್ಧನಾಗಿ ಕುಳಿತಿರುವನು? ದಕ್ಷ ಬ್ರಹ್ಮ, ಅದು ಅಳಿಯ ಮಾವಂದಿರ ಮೌನಾಭಾವ. ಗುರುದೇವ, ಮಾತಲ್ಲಿ ಮೌನಿಯಾದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವರೇನು ಸದಾಶಿವನು ಅಥವಾ ಮೂಗು ಮಾರಿಯೋ? ಮಾರಿಯಂತನ್ನ ಬೇಡ ಮಹಾದೇವನನ್ನು. ಮಾರಿಯಂತೆ ಮುನಿದು ಮೊರದೇಳುವ ಮಹಾದೇವನ ಭಕ್ತಿಯಲ್ಲಿ ಮನಬಿಡಬೇಕು. ಅಂತೆ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಆಟವೂ ನಡೆಯುವುದಿಲ್ಲ. ಚಂದ್ರಮ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿಯೇ ಈ ಸದಾಶಿವನಿಗೆ ಸರಿಯಾದ ಪ್ರಾಯಶ್ಚಿತ್ತವನ್ನು ಕಲ್ಪಿಸುವೆನು. ದೃಢನಳು ಕಡುಧರ ದೃಢ ವೈರವ, ದೃಢನಳು ಕಡುಧರ ದೃಢ ವೈರವ, ದೃಢನ ತರಿವೆ ದುರದೀರನ, ದೃಢನ ತರಿವೆ ದುರದೀರನ, ದೃಢನಳು ಕಡುಧರ ದೃಢ ವೈರವ, ದೃಢನನ್ನು ಬಂಧಿಸಿ ಮೊದಲಲು ರಂಜಿತ ಮದವ ಮರ್ತಿಪೆ ಪರದಿಂದ, ದೃಢನನ್ನು ಬಂಧಿಸಿ ಮೊದಲಲು ರಂಜಿತ ಮದವ ಮರ್ತಿಪೆ ಪರದಿಂದ, ಕಡಿದು ಕೆಳವಿದ ಮುಡಾಡಿ ವೀರನ, ಕಡಿದು ಕೆಳವಿದ ಮುಡಾಡಿ ವೀರನ ಕಡಕಾಡಿಯಲ್ಲಿ ಜಯಿಸುವೆ, ಕಡಕಾಡಿಯಲ್ಲಿ ಜಯಿಸುವೆ. ಸದಾವಲವು ವಿದಾರಿಪೆ ಸದಾಂಬನ ಬಿಡುವುದನೆ, ಸದಾವಲವು ವಿದಾರಿಪೆ ಮಹಾಂಬನ ಬಿಡುವುದನೆ, ಸದಾವಲವು
ನಾಗಭೂಷಣನಲ್ಲಿ ನಿನಗೆ, ನಟರಾಜನಾದ ನಾಗಭೂಷಣ ನಿನಗೆ ವೈರಾಗ್ಯವೂ ಬೇಡ. ಕ್ಷೀರಶಯನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯ ರಾಣಿ ಇದಲ್ಲ, ಕ್ಷೀರಾಬ್ದಿಯ ರಂಗಭೂಮಿ. ಯಾರ ಬ್ರಹ್ಮ ಕೇಳಿದೆಯಾ? ಭ್ರೂದೇವ ಕೇಳಿದೆಯಾ ಈ ದೇವತೆಗಳು ಆಡುವ ಮಾತುಗಳನ್ನು? ದಕ್ಷರಾಜ, ಸದಾಶಿವನು ನಾಗಾಭರಣ ಭೂಷಣನಲ್ಲವೇ? ಆಭರಣದ ಅಲಂಕಾರವನ್ನರಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಏ ದರಿದ್ರ ಪರಶಿವನು ಶೃಂಗಾರಭೂಷಿತನೋ? ವೃತ್ತಾಲಾಪ ಮಾಡಬೇಡ ದಕ್ಷ. ನಿನ್ನ ಭಾವಬಂಧನ ಪಾಶವನ್ನು ಬಿಡಿಸುವ ಪಾವನ ಮೂರ್ತಿ ಅವನಲ್ಲವೇ? ಅದೀಜಿ, ಸಂಬಳವಿಲ್ಲದೆ ಹೊಗಳು ಪಟ್ಟ ನೀನಾದೆ ಈ ಪರಶಿವನಿಗೆ. ಉಡಲು ಬಟ್ಟೆ ಇಲ್ಲದೆ ಮಾರುದ್ದ ಕೌಪೀನವನ್ನು ಸುತ್ತಿಕೊಂಡು ಹೆಣದ ಬೂದಿಯನ್ನು ಮೈಗೆಲ್ಲ ಬಳೆದುಕೊಂಡು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಭಿಕ್ಷುಕನ ರೀತಿ ಬೀದಿ ಬೀದಿಯಲ್ಲಿ ಸುತ್ತುತ್ತಿರುವ ಈ ದರಿದ್ರ ಭಿಕ್ಷುಕನು ಭಸ್ಮಭೂಷಿತನು? ದಕ್ಷಧೀರ, ಕನಕ ಮಂದಿರನೆಂದು, ಭಕ್ತಾಧೀನನೆಂದು, ಸರ್ವೇಶ್ವರನೆಂದು ತನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವವನ್ನು ಮರೆತೆಯ? ಅದೊಂದು ಗತಿಸಿದ ವೈಭವದ ಸಿರಿಯಾಗಿರುವುದು. ನಾ ಕೊಟ್ಟೆ ಮಗಳನ್ನು ಪೂರ್ವ ಸ್ಮಶಾನ ವಾಸಿಗೆ, ಹಸುವೆಯನ್ನು ಸಂತೆಗೆ ಹೊತ್ತು ಮಾರುವ ಒಂದು ಹಳೆಯ ಎತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಈ ದರಿದ್ರ ಪರಶಿವನಿಗೆ, ಅಲ್ಲದೆ ಮರುಳಾದ ಮಗಳನ್ನು ವಿವಾಹ ಮಾಡಿ ಈ ಅಂಕೆ ಸಂಖ್ಯೆ ಇಲ್ಲದ ರುದ್ರನಿಗೆ. ಶಾಂತನಾಗು ದಕ್ಷ ಬ್ರಹ್ಮ. ನಿಂದ ಮುದ್ದು ಮಗಳ ಸತ್ಯ ಮಗವನ್ನಾಡು ನೋಡಿ ಶಾಂತನಾಗು. ತಪ್ಪನಾಗು ಜಾಲಬ್ರಹ್ಮ. ನೀನೋರ್ವನನ್ನ ಸಹಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಮೃಗದೇವ, ಈ ಯಜ್ಞವನ್ನು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವ ಮೊದಲೇ ಆಳೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞದ ಪರಿ. ನಡೆಯಿರಿ, ನಮ್ಮ ಮುಂದಿನ ಕಾರ್ಯದ ಬಗ್ಗೆ ಆಲೋಚಿಸೋಣ. ಸದಾಶಿವಮೂರ್ತಿ ಮನ ಬಂದಂತ ಮಾತನಾಡಿದ. ದಕ್ಷ ಬ್ರಹ್ಮನ ಮಾತಿಗೆ ಮನಗೊಡಬೇಡ. ಕಮಲೋದ್ಭವ, ನಿನ್ನ ಮಾತು ಪರಮೇಶ್ವರನ ಮುಂಗಡೆಯಲ್ಲಿ ಚೆಲುವ. ಕಮಲೋದ್ಭವ, ಸದಾ ರಾಜಾಸನಾಗಿ ಮೆರೆಯುತ್ತಿರುವ ಈ ದಕ್ಷ ಬ್ರಹ್ಮನ ಕಠಿಣವಾದ ಮಾತನ್ನು ಮನ್ನಿಸಿ ಈ ದೇವತೆಗಳಿಗೆ ಅಭಯ ಕೊಟ್ಟು ಆನಂದಿಸಿ. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮಹತ್ತರವಾದ ಕಷ್ಟಕ್ಕೀಡಾಗುವರು ಅವರ ಮುಂದಿನ ಕಾಲಗತಿಯಲ್ಲಿ. ದೇವತೆಗಳಾದ ನೀವುಗಳು ಸುಖವಾಗಿ ಬಾಳಿರಿ, ಅಭಯವನ್ನಿಡುತ್ತಿರುವೆನು. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಸುಂದರ ಹರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಸುಂದರ ಹರ ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ. ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ. ಸೋಲತ ಪರ್ತಿ ತ್ರಿನೇತ್ರ ತ್ರಿಯಾಂಕ ಜಯ ಮೃತ್ಯುಂಜಯನೇ. ಜಯ ಮೃತ್ಯುಂಜಯನೇ. ಬೇಗನೆ ಒಲಿಯುವ ಸಾಂಬ ಸದಾಶಿವನೇ. ಬೇಡಿದ ವರಗಳ ಆಕ್ಷಣ ನೀಡುವ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ. ದಕ್ಷಿಣೆ ಮೊದಲಾದ ನವಬ್ರಹ್ಮರುಗಳಿಗೂ
ಕುಬೇರನೇ ಮೊದಲಾದ ಅಷ್ಟದಿಕ್ಪಾಲಕರಿಗೂ ಸಕಲ ದೇವತೆಗಳಿಗೂ ಅಗ್ರಪೂಜೆಗೆ ಬರುವಂತೆ ಆಹ್ವಾನಿಸಿದರು. ಅಲ್ಲಿ ಅಗ್ರಪೂಜೆಯ ಪೂಜಾರ್ಯನು ಪಾವನ ಮೂರ್ತಿಯಾದ ಶಂಕರನೆಂದ ಅಧಿದೇವನೆಂದರಿತು ಶಂಕರನನ್ನೇ ಅಗ್ರಪೂಜಾ ದೇವನನ್ನಾಗಿ ಮಾಡಿ ಪಶುಪತಿ ಎಂಬ ನಾಮಾಂಕಿತದಿಂದ ಅಧಿಕಾರವಿತ್ತು ಛತ್ರಪೂಜಾ ಎಂದ ಶರದಿಯಲ್ಲಿ ಹೀಜಾಡಿದರು. ಆಗ ನವಬ್ರಹ್ಮರುಗಳಿಗೆ ಒಡೆಯನಾದ ಆ ದಕ್ಷಬ್ರಹ್ಮನು ಸಪ್ತದೀಪಗಳಿಗೂ ಒಡೆಯನಾಗಿರುವೆಂಬ ಅಹಂಕಾರದಿಂದ ಸುರಸತ್ರಯಾಗದಲ್ಲಿ ಗರುಡನ ಗರ್ಭಭಂಗವಾದಂತೆ ಆತನ ಅಹಂಕಾರವು ನಾಶವಾಯಿತು. ಇದರಿಂದ ಮುಂದೇನಾಗುವುದು ಅದನ್ನು ತಿಳಿದು ಅನಂತರ ಮುಂದಿನ ಕಾರ್ಯದಲ್ಲಿ ಮುಂದುವರಿಸುವೆನು. ಮಹಾದೇವ ಶಂಭೋ ಮಹಾದೇವ. ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಕನೇ, ಲೋಕವ ರಕ್ಷಿಸಿ ವಿಷವನ್ನು ಕುಡಿದ ಕರುಣಾಸಾಗರನೇ, ಕರುಣಾಸಾಗರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಶಂಕರನೇ ಹರನೇ.